ನಾವು ಶಿವ ಅಂದಾಗ ಸಾಮಾನ್ಯವಾಗಿ ಅವನನ್ನು ನಾವು ಸ್ವಯಂಭೂ ಅಂತೀವಿ. ಯಾಕೆ ಅಂದರೆ ಅವನ ಸೃಷ್ಟಿಗೆ ನಿರ್ದಿಷ್ಟವಾದ ಕ್ಷಣವಾಗಲಿ ನಿರ್ದಿಷ್ಟವಾದ ಮೂಲವಾಗಲಿ ಇಲ್ಲ, ಅವನು ತಾನಾಗೇ ಇದ್ದಾನೆ. ಶಿವ ಅನ್ನೋ ಪದದ ಅರ್ಥ ಏನೂ ಅಲ್ಲದ್ದು ಅಂತ. ಏನೂ ಅಲ್ಲದ್ದು ಒಂದು ನಿಗದಿತ ಸಮಯದಲ್ಲಾಗಲ್ಲ, ಯಾವುದರ ಮೂಲಕನೂ ಸಂಭವಿಸಲ್ಲ, ಅದು ಇದೆ ಅಷ್ಟೆ. ಹಾಗಾಗಿ ಶಿವ ಇದ್ದ. ಸೃಷ್ಟಿಕರ್ತ ಬ್ರಹ್ಮ ಬಂದು ಸೃಷ್ಟಿಸೋದಕ್ಕೆ ಆರಂಭಿಸಿದ. ವಿವಿಧ ನಕ್ಷತ್ರಪುಂಜಗಳು, ಗ್ರಹಗಳು, ಜೀವಜಾತಿಗಳು, ಮನುಷ್ಯರು ಎಲ್ಲವೂ ಅವನಿಂದ ಹೊರಬಂದವು. ಸೃಷ್ಟಿ ತನ್ನ ಚಲನೆಯ ಪ್ರಕ್ರಿಯೆಯಲ್ಲಿ ನೆಲೆಗೊಳ್ಳಿತು. ನಿಶ್ಚಲನಾಗಿದ್ದ ಶಿವ ತನ್ನ ಕಣ್ಣು ತೆರೆದು ಸೃಷ್ಟಿಯನ್ನು ಗಮನಿಸೋದಕ್ಕೆ ಪ್ರಾರಂಭಿಸಿದ. ಅವನು ಸೃಷ್ಟಿಯನ್ನು ಅವಲೋಕಿಸುತ್ತಿದ್ದಂಗೆ ಜನ ಎಲ್ಲ ರೀತಿಯ ಕಷ್ಟ, ಕಾರ್ಪಣ್ಯ, ನೋವು, ದುಃಖ, ಸಂಕಟಗಳನ್ನು ಅನುಭವಿಸುತ್ತಿರೋದನ್ನು ನೋಡಿದ. ಅಲ್ಲೊಮ್ಮೆ ಇಲ್ಲೊಮ್ಮೆ ಸ್ವಲ್ಪ ಸುಖ ಸಂತೋಷ ಇತ್ತು ಅಷ್ಟೆ. ಶಿವ ಇದನ್ನು ನೋಡಿದಾಗ ಅವನಿಗೆ ಸೃಷ್ಟಿ ಇಷ್ಟ ಆಗಲಿಲ್ಲ. ಅವನು ಸುತ್ತಲೂ ನೋಡಿದಾಗ ಬ್ರಹ್ಮ ತನ್ನ ಸೃಷ್ಟಿಯ ಬಗ್ಗೆ ಬಹಳ ಹೆಮ್ಮೆ ಪಡ್ತಾ ಇರೋದು ಕಾಣಿಸ್ತು. ಅವನು ತನ್ನ ಸೃಷ್ಟಿಯನ್ನ ತುಂಬಾ ಗರ್ವ ಮತ್ತು ಆನಂದದಿಂದ ನೋಡ್ತಿದ್ದ. ಅವನಿಗೆ ನೋಡೋದಿಕ್ಕೆ ಎರಡು ಕಣ್ಣು ಸಾಲದು ಅಂತ ಅನಿಸಿ ಈ ಕಡೆ ನೋಡೋದಿಕ್ಕೆ ಇನ್ನೊಂದು ತಲೆನ ಹುಟ್ಟಿಸ್ದ, ಏನನ್ನು ನೋಡದೇ ಇರಬಾರ್ದು ಅಂತ. ನಂತರ ಇನ್ನೊಂದು ಮತ್ತೊಂದು ತಲೆನ ಹುಟ್ಟಿಸ್ದ, ಆಮೇಲೆ ಐದನೇ ತಲೆ ಹುಟ್ಟಿಸ್ದ. ಏನನ್ನೋ ನೋಡಬೇಕು ಅಂತ ಅಲ್ಲ, ಆದರೆ ಅವನ ಗರ್ವಕ್ಕೆ ಕಿರೀಟದ ತರ ಸುಮ್ಮನೆ ಒಂದು ಹೆಚ್ಚುವರಿ ತಲೆ. ಈ ಬ್ರಹ್ಮ ಇಂಥ ದರಿದ್ರವಾದ ಸೃಷ್ಟಿಯ ಬಗ್ಗೆ ಹಿಗ್ಗುತ್ತಿರೋದನ್ನ ನೋಡಿ ಶಿವನಿಗೆ ಕೋಪ ಬಂತು. ಅವನು ಬ್ರಹ್ಮನ ಮೇಲೆ ದಾಳಿ ಮಾಡಿ ಅವನ ಐದನೇ ತಲೆನ ಕಿತ್ತು ಹಾಕ್ದ. ಬ್ರಹ್ಮನಿಗೀಗಿರೋದು ನಾಲ್ಕೇ ತಲೆಗಳು. ಬ್ರಹ್ಮ ನೋವಿನಿಂದ ಚೀರಿ ಹೀಗ್ಯಾಕೆ ಮಾಡ್ತಾ ಇದ್ಯಾ ಅಂತ ಕೇಳ್ದ. ಅದಕ್ಕೆ ಶಿವ, ನಿನ್ನ ಸೃಷ್ಟಿ ಬಗ್ಗೆ ನಿನಗೆ ನಾಚಿಕೆ ಆಗ್ತಿಲ್ವಾ? ಎಲ್ಲರೂ ದುಃಖ ಪಡ್ತಿದ್ದಾರೆ, ಜನ ಎಲ್ಲ ತರಹದ ಕಷ್ಟ ಕಾರ್ಪಣ್ಯಗಳಿಗೆ ಗುರಿಯಾಗಿದ್ದಾರೆ, ಎಲ್ಲ ತರಹದ ನೋವು, ನರಳಾಟ ಮತ್ತು ಸಂಕಟವನ್ನು ಅನುಭವಿಸ್ತಿದ್ದಾರೆ ಅಂದ. ಬ್ರಹ್ಮ ಹೇಳ್ದ, ನಾನು ನೋವನ್ನು ಸೃಷ್ಟಿಸಲಿಲ್ಲ, ನಲಿವನ್ನು ಸೃಷ್ಟಿಸಲಿಲ್ಲ, ನಾನು ಸೃಷ್ಟಿಸಿದ್ದೀನಿ ಅಷ್ಟೆ. ಜನ ಹೇಗೆ ಜೀವಿಸ್ತಾರೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದು, ಅದಿರೋದು ಅವರ ಮನಸ್ಸಿನಲ್ಲಿ. ಶಿವ ಅಂದ, ಮನಸ್ಸನ್ನು ಸೃಷ್ಟಿಸಿದ್ಯಾರು? ಅದು ನಿನ್ನದೇ ಸೃಷ್ಟಿ. ಬ್ರಹ್ಮ ಅಂದ, ಮನಸ್ಸಿಗೆ ತನ್ನದೇ ಆದ ಗುಣಲಕ್ಷಣಗಳಿಲ್ಲ, ಅದು ಇದೆ ಅಷ್ಟೆ. ಜನ ಅದರಿಂದ ಸಂತೋಷವನ್ನು ಮಾಡ್ಕೋಬಹುದು ಅಥವಾ ದುಃಖವನ್ನು ಮಾಡ್ಕೋಬಹುದು, ಯಾತನೆ ಮಾಡ್ಕೋಬಹುದು ಅಥವಾ ಪರಮಾನಂದವನ್ನು ಮಾಡ್ಕೋಬಹುದು, ಅದು ಅವರಿಗೆ ಬಿಟ್ಟಿದ್ದು. ಇದನ್ನು ಕೇಳಿ ಶಿವ ಕೂತು ಸೃಷ್ಟಿನ ಗಹನವಾಗಿ ಅವಲೋಕಿಸ್ದ, ಎಲ್ಲ ಜೀವಿಗಳನ್ನು ಗಮನಿಸ್ದ. ಆಮೇಲೆ ಅವನಿಗೆ ತನ್ನದೇ ಮನಸ್ಸನ್ನು ತಿಳ್ಕೋಬೇಕಿತ್ತು. ಹಾಗಾಗಿ ಕಣ್ಣು ಮುಚ್ಚಿ ಕೂತು ತನ್ನದೇ ಸ್ವರೂಪವನ್ನು, ತನ್ನ ಮನಸ್ಸಿನ ಸ್ವರೂಪವನ್ನು ನೋಡತೊಡಗ್ದ. ಅವನಿಗೆ ಮನವರಿಕೆ ಆಯಿತು. ವಾಸ್ತವತೆಯಲ್ಲಿ ಸೃಷ್ಟಿಗೆ ಗುಣಲಕ್ಷಣ ಇಲ್ಲ, ಪ್ರತಿಯೊಬ್ಬರೂ ತಮಗೆ ಬೇಕಿರೋದನ್ನು ಸೃಜಿಸಬಹುದು. ಮನಸ್ಸು ಗುಣಲಕ್ಷಣ ರಹಿತವಾದ್ದು ಅನ್ನೋದು ಅವನಿಗೆ ಮನವರಿಕೆಯಾದಾಗ, ಈ ಸಾಕ್ಷಾತ್ಕಾರ ನಿಚ್ಚಳವಾದಾಗ ಅವನು ಭಾವೋತ್ಕರ್ಷನಾದ. ಎಷ್ಟು ಆನಂದ ಪರವಶ ಆದ ಅಂದರೆ ಎದ್ದು ನಿಂತು ಕುಣಿಯೋದಕ್ಕೆ ಆರಂಭಿಸ್ದ. ಅವನು ಸಂತೋಷ ಭಾವಪರವಶತೆಯಿಂದ ಹುಚ್ಚೆದ್ದು ಕುಣಿದ. ಅವನು ಸಂಪೂರ್ಣವಾಗಿ ತೊಡಗಿಕೊಂಡು ತೀವ್ರವಾಗಿ ಕುಣಿತಾ ಇರಬೇಕಾದ್ರೆ ಅವನ ದೇಹದ ಪ್ರತಿಯೊಂದು ಕೋಶವೂ ತನ್ನಲ್ಲೇ ಒಂದು ನೃತ್ಯವಾಗಿದ್ದಾಗ ಇದ್ದಕ್ಕಿದ್ದಂತೆ ಅವನಿಗೆ ಈ ನೃತ್ಯದ ಅಗತ್ಯವೂ ಇಲ್ಲ ಅನ್ನೋದು ಮನದಟ್ಟಾಯಿತು. ನೃತ್ಯದ ಪರಾಕಾಷ್ಠೆಯಲ್ಲಿ ಪರಿಪೂರ್ಣ ನಿಶ್ಚಲತೆ ಇದೆ ಅನ್ನೋದನ್ನ ಗಮನಿಸ್ದ. ಹಾಗಾಗಿ ಅವನು ತಪಸ್ವಿಯ ತರ ಅಚಲವಾಗಿ ಸಂಪೂರ್ಣ ಸ್ತಬ್ಧನಾಗಿ ಕೂತ. ಆ ನಿಶ್ಚಲತೆ ಇವತ್ತು ಮಹಾಶಿವರಾತ್ರಿಯ ರಾತ್ರಿಯಲ್ಲಿ ಆಯಿತು ಅಂತಾರೆ. ಭಾವ ಪರವಶತೆಯ ತೀವ್ರತೆಯಿಂದ ಸಂಪೂರ್ಣ ಶೂನ್ಯತೆ ಮತ್ತು ನಿಶ್ಚಲತೆ,
ಇವೆರಡನ್ನು ಒಂದರ ನಂತರ ಒಂದನ್ನ ಮಾಡ್ತಾ ಹೋದ. ನೀವು ನೋಡೋದು ಇದೇ ಚಿತ್ರಣವನ್ನ. ಕೆಲವೊಮ್ಮೆ ಭಾವೋತ್ಕರ್ಷನಾಗಿ ಕುಣಿತಿರ್ತಾನೆ, ಕೆಲವೊಮ್ಮೆ ಏನೂ ಅಸ್ತಿತ್ವದಲ್ಲಿ ಇಲ್ಲದೇ ಇರೋ ತರ ಅಚಲನಾಗಿರ್ತಾನೆ. ನಾವು ಶಿವನನ್ನ ಲಯಕರ್ತ ಅಂದಾಗ ಅದು ಜಗತ್ತನ್ನ ಕೊನೆಗಾಣಿಸೋದ್ರ ಬಗ್ಗೆ ಅಲ್ಲ, ಅದು ನಿಮ್ಮ ಜಗತ್ತನ್ನ ಕೊನೆಗಾಣಿಸೋದ್ರ ಬಗ್ಗೆ. ನಿಮ್ಮ ಜಗತ್ತು ಮೂಲತಃ ನಿಮ್ಮ ಹಿಂದಿನ ಅನುಭವಗಳ ಮತ್ತು ಸಂಸ್ಕಾರಗಳ ಶೇಖರಣೆ. ಭೂತಕಾಲ ವರ್ತಮಾನಕ್ಕೆ ಬರ್ತಿರೋದು ನಿಮ್ಮ ಯೋಚನೆಗಳ ಮೂಲಕ ಅಷ್ಟೆ. ಮತ್ತದು ತನ್ನನ್ನು ತಾನು ಭವಿಷ್ಯಕ್ಕೆ ಹಾಯಿಸ್ಕೊಳ್ತಿರೋದು ನಿಮ್ಮ ಆಸೆಯ ಪ್ರಕ್ರಿಯೆ ಮೂಲಕ. ನೀವು ಏನನ್ನ ಆಸೆ ಅಂತೀರೋ ಅದು ಮೂಲತಃ ಗತಕಾಲದ ಉತ್ಪ್ರೇಕ್ಷಿತ ಆವೃತ್ತಿ ಅಷ್ಟೆ. ಹಾಗಾಗಿ ಮೂಲಭೂತವಾದ ಸಂಗತಿ ಹಿಂದಿನದರ ವಿನಾಶ. ಯಾಕೆ ಅಂದರೆ ನಿಮಗೆ ಸೃಷ್ಟಿಯ ವೈಭವವನ್ನು ತಿಳಿಬೇಕಿದ್ರೆ ಅದು ಸಾಧ್ಯ ಇರೋದು ಈಗ ಇಲ್ಲಿ ಅಸ್ತಿತ್ವದಲ್ಲಿರೋ ಈ ಕ್ಷಣದ ಮೂಲಕ ಮಾತ್ರ. ಇದೇ ಏಕೈಕ ಬಾಗಿಲು. ಸಂಪೂರ್ಣ ನಿಶ್ಚಲತೆಯಲ್ಲಿ ಗತಕಾಲ ಇಲ್ಲ, ಪರಿಪೂರ್ಣ ಚಲನೆಯಲ್ಲೂ ಗತಕಾಲ ಇಲ್ಲ. ಇವು ಶಿವ ಕಂಡುಕೊಂಡ ಎರಡು ಮೂಲಭೂತ ಮಾರ್ಗಗಳು. ಸೃಷ್ಟಿ ಮತ್ತು ಸೃಷ್ಟಿಯ ಮೂಲ ನಮಗೆ ಲಭ್ಯವಾಗುವಂತೆ ಮಾಡೋದಕ್ಕೆ